ಬಂದಾನೆ ನನಿತಾನ. ಪ್ರಸ್ತುತ ಪಶುಪಾಲನೆ ಸ್ವತಂತ್ರ ಉದ್ಯಮವಾಗಿ ಅಭಿವೃದ್ಧಿಗೊಂಡಿದ್ದು, ಸರ್ಕಾರ ಇದಕ್ಕಾಗಿಯೇ ಸಾಕಷ್ಟು ಯೋಜನೆಗಳನ್ನು ರೂಪಿಸಿ ಜಾರಿಗೆ ತಂದಿದೆ. ರೈತರು, ರೈತ ಮಹಿಳೆಯರು ಪಶುಪಾಲನೆಯಲ್ಲಿ ತೊಡಗಿಸಿಕೊಳ್ಳುವುದರಿಂದ ನಿರಂತರ ಆದಾಯವನ್ನು ಪಡೆದುಕೊಳ್ಳಬಹುದಾಗಿದೆ. ಅಲ್ಲದೆ ಪಶು ತ್ಯಾಜ್ಯವನ್ನು ಗೊಬ್ಬರ ರೂಪದಲ್ಲಿ ಬಳಸಿಕೊಂಡು ಕೃಷಿಯ ಉತ್ಪಾದನಾ ವೆಚ್ಚ ತಗ್ಗಿಸಿಕೊಳ್ಳಬಹುದು. ಪಶುಪಾಲನಾ ಇಲಾಖೆಯಲ್ಲಿ ಒಟ್ಟು ಬಿಜಾಪುರ ಜಿಲ್ಲೆಯಲ್ಲಿ 410,000 ಜಾನುವಾರು ಹಾಗೂ 6.8 ಲಕ್ಷ ಕುರಿ ಮತ್ತು ಮೇಕೆಗಳು ಇದ್ದು, ಇವುಗಳ ಆರೋಗ್ಯ ರಕ್ಷಣೆ ಮುಖ್ಯವಾದ ಒಂದು ಕರ್ತವ್ಯ. ಇದರ ಜೊತೆಗೆ ಅಭಿವೃದ್ಧಿ ಕಾರ್ಯಗಳನ್ನು ಹಮ್ಮಿಕೊಳ್ಳೋದು ಒಂದು ಕರ್ತವ್ಯವಾಗಿದೆ. ಕೃಷಿಯಿಂದ ಸಾಕಷ್ಟು ಬೆಳೆಗಳನ್ನು ಬೆಳೆದು ಒಳ್ಳೆಯ ಆದಾಯ ಪಡಿತಿದ್ರು. ಆದರೆ ಈಗಿನ ದಿವಸಗಳಲ್ಲಿ ಬರಗಾಲ ಇರೋದ್ರಿಂದ ಸಾಕಷ್ಟು ತೊಂದರೆ ಆಗ್ತಿದ್ದು ಮತ್ತು ಬೆಳೆಗಳ ಒಂದು ಮಾರ್ಕೆಟಿಂಗ್ ವ್ಯವಸ್ಥೆನ ಏರಿಳಿತ ಬರೋದರಿಂದ ಹಾನಿಯಾಗುವ ಸಂಭವ ಜಾಸ್ತಿ ಇರೋದರಿಂದ ಈಗ ಇತ್ತೀಚಿನ ದಿನಗಳಲ್ಲಿ ಕೃಷಿ ಜೊತೆಗೆ ಪಶು ಸಂಗೋಪನಾ ಚಟುವಟಿಕೆಗಳನ್ನು ಅಳವಡಿಸಿಕೊಂಡಿದ್ದರೆ ಅವ್ರಿಗೆ ಹೆಚ್ಚಿನ ಒಂದು ಆದಾಯ ಆಗ್ತದೆ ಮತ್ತು ಆರ್ಥಿಕ ಮಟ್ಟ ಸುಧಾರಿಸಲಿಕ್ಕೆ ಸಾಧ್ಯ ಆಗ್ತದೆ. ರೈತರಿಗೆ ಕಷ್ಟದಾಯಕ ಆಗಂಗಿಲ್ಲ. ಯಾರೂ ಪಶು ಸಂಗೋಪನಾ ಚಟುವ ಅಳವಡಿಸಿದ ಯಾವ ರೈತ ಕುಟುಂಬ ಎಂದೂ ಹಾನಿಕರವಾಗಿ ಆಗ್ತಾ ಇಲ್ಲ. ಅವರ ಆರ್ಥಿಕ ಮಟ್ಟ ಸುಧಾರಿಸಲಿಕ್ಕೆ ಸಾಧ್ಯ ಆಗ್ತದೆ. ಅದರ ಸಲುವಾಗಿ ಹೆಚ್ಚಿನ ಮಹತ್ವ ಈಗ ಕೋಳಿ ಸಾಕಾಣಿಕೆ ಮಾಡ್ಬೋದು, ಹೈನುಗಾರಿಕೆ ಸಲುವಾಗಿ ಹಸುಗಳನ್ನು ಸಾಕಾಣಿಕೆ ಮಾಡ್ಬೋದು, ಆಮೇಲೆ ಎಮ್ಮೆಗಳನ್ನು ಸಾಕಾಣಿಕೆ ಮಾಡ್ಬೋದು, ಗಿರಿರಾಜ ಕೋಳಿ ಸಾಕಾಣಿಕೆ ಮಾಡ್ಬೋದು. ಈ ರೀತಿಯಿಂದ ಅನೇಕ ಚಟುವಟಿಕೆಗಳನ್ನು ರೈತರು ಓಲೈಸ್ತಾ ಇದ್ದಾರೆ ಈ ಕಡೆ ಪಶುಸಂಗೋಪನಾ ಚಟುವಟಿಕೆಗಳಿಗೆ. ಅದರ ಸಲುವಾಗಿ ನಮ್ಮ ಇಲಾಖೆಯಿಂದ ಸಾಕಷ್ಟು ಆರ್ಥಿಕ ಸಾಮಾಜಿಕ ಕಾರ್ಯಕ್ರಮಗಳನ್ನು ಸಹಿತ ಅನುಷ್ಠಾನ ಇಲಾಖೆಯಿಂದ ಅನುಷ್ಠಾನಗೊಳಿಸಲಾಗುತ್ತದೆ. ಪರಿಶಿಷ್ಟ ಜಾತಿ ಮತ್ತು ಪಂಗಡದವರಿಗೆ ಪ್ರೋತ್ಸಾಹಿಸುವ ಉದ್ದೇಶದಿಂದ ಪಶುಸಂಗೋಪನಾ ಇಲಾಖೆ ಜಿಲ್ಲಾ ಮಟ್ಟದಲ್ಲಿ 50% ಸಹಾಯಧನ ನೀಡಿ ಕುಕ್ಕಟ ಪಾಲನೆ ಮತ್ತು ಪಶುಪಾಲನೆಗೆ ಉತ್ತೇಜನ ನೀಡುತ್ತಿದೆ. ಈ ಯೋಜನೆಯಡಿ ರೈತರು ಗಿರಿರಾಜ ಕೋಳಿ ಸಾಕಣೆಯಲ್ಲಿ ಹೆಚ್ಚು ಆಸಕ್ತಿ ತೋರುತ್ತಿದ್ದಾರೆ. ಜಿಲ್ಲಾ ವಲಯದ ಕಾರ್ಯಕ್ರಮಗಳಲ್ಲಿ ಒಂದು ಪರಿಶಿಷ್ಟ ಜಾತಿ ಮತ್ತು ಪರಿಶಿಷ್ಟ ಪಂಗಡದ ಫಲಾನುಭವಿಗಳಿಗೆ ಹೈನುಗಾರಿಕೆ ಉತ್ತೇಜನ ಕೊಡುವ ಸಲುವಾಗಿ 50% ಸಹಾಯಧನದಲ್ಲಿ ಹಸುಗಳನ್ನು ಸಾಕಾಣಿಕೆ ಮಾಡಲಿಕ್ಕೆ ಅಥವಾ ಎಮ್ಮೆಗಳನ್ನು ಸಾಕಾಣಿಕೆ ಮಾಡಲಿಕ್ಕೆ ಪ್ರೋತ್ಸಾಹ ನೀಡ್ತಾ ಇದೆ. ಅದು ಅಲ್ಲದೆ ಮುಖ್ಯವಾಗಿ ಗಿರಿರಾಜ ಕೋಳಿಗಳನ್ನು ಸಾಕಾಣಿಕೆ ಮಾಡಲಿಕ್ಕೂ ಸಹಿತ ಪರಿಶಿಷ್ಟ ಜಾತಿ ಮತ್ತು ಪರಿಶಿಷ್ಟ ಪಂಗಡದವರಿಗೆ 10 ಕೋಳಿಗಳನ್ನು ಒಂದು ಘಟಕ ಅಂತ ಮಾಡಿಕೊಂಡು ಅವರು ಉಚಿತವಾಗಿ ಪುಕ್ಕಟೆಯಾಗಿ ರೈತರಿಗೆ ಹಂಚಿಕೆ ಮಾಡಲಾಗ್ತದೆ. ಆದರೆ ಗಿರಿರಾಜ ಕೋಳಿಯಿಂದ ಈ ಜಿಲ್ಲೆಯಲ್ಲಿ ಸಾಕಷ್ಟು ಬೇಡಿಕೆ ಇರ್ತದೆ. ಆ ಬೇಡಿಕೆ ಯಾಕಂತಂತಂದರೆ ಇದು ಮೇಂಟೆನೆನ್ಸ್ ಕಡಿಮೆ ಇರೋದರಿಂದ ಸಾಕಷ್ಟು ರೈತರು ಹಿತ್ತರಲ್ಲಿ ಬೆಳೆಸಿಕೊಂಡು ಒಂದು ಹೆಚ್ಚಿನ ಆದಾಯ ಪಡುವ ಸಾಧ್ಯತೆ ಭಾಳ ಇರೋದರಿಂದ ಹೆಚ್ಚು ಬೇಡಿಕೆ ಇದೆ. ಇದರಲ್ಲಿ ಒಂದು ಕೋಳಿಯಿಂದ 15 ರೂಪಾಯಿ ಅದರ ಬೆಲೆ ಒಂದು, ಅದನ್ನು 5 ವಾರದವರೆಗೆ ನಾವು ಸಾಕಾಣಿಕೆ ಮಾಡಿ, ಇಲಾಖೆಯಿಂದ ಸಾಕಾಣಿಕೆ ಮಾಡಿ ಅದಕ್ಕೆ ಲಸಿಕೆಗಳನ್ನು ಹಾಕಿ ಶಾಖದಲ್ಲಿ ಇಟ್ಟುಕೊಂಡು ನಂತರ 5 ವಾರ ಆದ ಮೇಲೆ ರೈತರಿಗೆ ಹಂಚಿಕೆ ಮಾಡಲಾಗ್ತದೆ. ಅವನ್ನು ಒಂದು 5-6 ವಾರ ಮಾಡಿಟ್ಟರೆ ಅವರಿಗೆ ಕನಿಷ್ಠ 2 ಕೆಜಿ, 3 ಕೆಜಿ, ಅಪ್ ಟು 4.5 ಕೆಜಿ ತನಕ ಕೋಳಿಗಳು ಬರ್ತವೆ. ಅವನ್ನು ರೈತರು 800 ರೂಪಾಯಿಂದ 1,000ವರೆಗೂ ಮಾರಾಟ ಮಾಡಿ ತಮ್ಮ ಲಾಭವನ್ನು ಪಡ್ಕೊಳ್ತಿದ್ದಾರೆ. ರಾಜ್ಯ ಮಟ್ಟದಲ್ಲಿ ಅನುಷ್ಠಾನಗೊಳಿಸಲಾಗಿರುವ ಪಶುಭಾಗ್ಯ ಯೋಜನೆಯಡಿ ಹೈನು, ಕುರಿ ಮತ್ತು ಕೋಳಿ ಘಟಕಗಳೆಂದು ವಿಂಗಡಿಸಲಾಗಿದೆ. ಇದರಲ್ಲೂ ಪರಿಶಿಷ್ಟ ಜಾತಿ ಮತ್ತು ಪಂಗಡದವರಿಗೆ 50%, ಇತರರಿಗೆ 25% ಸಹಾಯಧನ ಲಭ್ಯವಾಗುತ್ತದೆ. ರಾಜ್ಯ ವಲಯದಿಂದ ಅನೇಕ ಯೋಜನೆಗಳನ್ನು ಅನುಷ್ಠಾನಗೊಳಿಸಲಾಗುತ್ತದೆ. ಮೊಟ್ಟ ಮೊದಲನೇದಾಗಿ ಪಶುಭಾಗ್ಯ ಯೋಜನೆ ಅಂಥೇಳಿ, ಪಶುಭಾಗ್ಯದಲ್ಲಿ 3 ಕಾಂಪೋನೆಂಟ್ ಇರ್ತದೆ. ಒಂದು ಹೈನು ಘಟಕ, ಎಮ್ಮೆ ಅಥವಾ ಹಸುವನ್ನು ಕೊಡಿಸುವಂಥದ್ದು, ಇನ್ನೊಂದು ಕುರಿ ಮೇಕೆ ಕೊಡಿಸುವಂಥದ್ದು, ಮೂರನೇದಾಗಿ ಕೋಳಿ ಘಟಕವನ್ನು ಕೊಡಿಸ್ತಕ್ಕಂಥದ್ದು. ಇದರಲ್ಲಿ ಸಹಿತ ಪರಿಶಿಷ್ಟ ಜಾತಿ ಪರಿಶಿಷ್ಟ ಪಂಗಡದವರಿಗೆ 50% ಸಹಾಯಧನ ಸಿಗ್ತದೆ. ಇದು ಅಲ್ಲದೆ ಇತರರಿಗೆ 25% ಅವರಿಗೆ ಸಹಾಯಧನ ಸಿಗ್ತದೆ.
ಪಶುಭಾಗ್ಯ ಯೋಜನೆ ಅಡಿಯಲ್ಲಿ ಫಲಾನುಭವಿಗಳ ಆಯ್ಕೆ ಪ್ರಕ್ರಿಯೆ ಯಾವ ರೀತಿ ಮಾಡ್ತಾ ಇದ್ದೀವಿ ಅಂತಂದರೆ ತಾಲೂಕು ಮಟ್ಟದ ಪಶುವೈದ್ಯಕ ಸಂಸ್ಥೆ ಮುಖಾಂತರ ಅರ್ಜಿಗಳನ್ನು ಕಲೆಕ್ಟ್ ಮಾಡಿ ಕ್ರೋಢೀಕೃತ ಮಾಡಿ ಆಮೇಲೆ ಜಿಲ್ಲಾ ಮಟ್ಟದ ಸಮಿತಿಯಲ್ಲಿ ಇಡಲಾಗ್ತದೆ. ಜಿಲ್ಲಾ ಮಟ್ಟದ ಸಮಿತಿಯ ಅಧ್ಯಕ್ಷರು ಜಿಲ್ಲಾಧಿಕಾರಿಗಳಾಗಿರ್ತಾರೆ. ಇದರ ಜೊತೆಗೆ ಸದಸ್ಯ ಕಾರ್ಯದರ್ಶಿ, ಪಶುಸಂಗೋಪನಾ ಉಪನಿರ್ದೇಶಕರು ಹಾಗೂ KMF ವ್ಯವಸ್ಥಾಪಕ ನಿರ್ದೇಶಕರು ಸದಸ್ಯರಾಗಿರ್ತಾರೆ. ಅದು ಅಲ್ಲದೆ ಸಮಾಜ ಕಲ್ಯಾಣ ಇಲಾಖೆಯ ಜಿಲ್ಲಾ ಮಟ್ಟದ ಅಧಿಕಾರಿಗಳು ಸದಸ್ಯರಿರ್ತಾರೆ. ಈ ಅಧ್ಯಕ್ಷತೆ ಒಂದು ಸಮಿತಿಯಲ್ಲಿ ಸಭೆ ನಡೆಸಿ ಅವತ್ತಿನ ದಿವಸ ತಾಲೂಕು ಮಟ್ಟದ ಎಷ್ಟು ಗುರಿ ಇದೆ, ಗುರಿಗೆ ತಕ್ಕಂತೆ ಫಲಾನುಭವಿಗಳ ಆಯ್ಕೆಯನ್ನು ಮಾಡಲಾಗ್ತದೆ. ಕೃಷಿ ಭಾಗ್ಯ ಯೋಜನೆಯಡಿ ಕೃಷಿ ಹೊಂಡ ನಿರ್ಮಿಸಿಕೊಂಡಿರುವ ರೈತರು ತಮ್ಮ ಬೇಡಿಕೆಗೆ ಅನುಸಾರ ಪಶುಸಂಗೋಪನಾ ಇಲಾಖೆಯಿಂದ ಹಸು ಅಥವಾ ಕುರಿಗಳಿಗಾಗಿ ಸಹಾಯಧನ ಪಡೆಯಬಹುದಾಗಿದೆ. ಕೃಷಿ ಭಾಗ್ಯ ಯೋಜನೆ ಅಂತೇಳಿ ಕೃಷಿ ಇಲಾಖೆಯಿಂದ ಅನುಷ್ಠಾನಗೊಳಿಸಲಾಗ್ತದೆ. ಬಟ್ ಅನಿಮಲ್ ಕಾಂಪೌಂಡ್ ನಾವು ಕೊಡಿಸಬೇಕಾಗ್ತದೆ. ಇದರಲ್ಲಿ ಸಹಿತ ರೈತರಿಂದ ಕೃಷಿ ಹೊಂಡ ಮಾಡಿದಂಥ ಪಟ್ಟಿಯನ್ನು ಕೃಷಿ ಇಲಾಖೆಯಿಂದ ಪಡೆದು ಅವರಿಗೆ ಬೇಡಿಕೆಯ ತಕ್ಕಂತೆ ಕುರಿ ಬೇಕಾದರೆ ಕುರಿ ಅಥವಾ ಹೈನು ಘಟಕ ಬೇಕಾದರೆ ಎಮ್ಮೆ ಹಸುವನ್ನು ಕೊಡಿಸುವಂಥ ಯೋಜನೆ ಇದೆ. ಇದರಲ್ಲಿ ಸಹಿತ ನಾವು ಬ್ಯಾಂಕಿನ ಸಹಾಯದಿಂದ ಸಾಲ ಪಡೆದು ಅವರು ರೈತರಿಗೆ ವಿತರಿಸುವ ಒಂದು ಕಾರ್ಯಕ್ರಮ ಇದೆ. ಇದರಲ್ಲಿ ಸಹಿತ ಪರಿಶಿಷ್ಟ ಜಾತಿ ಪರಿಶಿಷ್ಟ ಪಂಗಡದವರಿಗೆ ಶೇಕಡ 50% ಸಹಾಯಧನ ಮತ್ತು ಇತರರಿಗೆ ಶೇಕಡ 25% ಸಹಾಯಧನ ಮಾಡಲಾಗ್ತದೆ. ರಾಷ್ಟ್ರೀಯ ಕೃಷಿ ವಿಕಾಸ ಯೋಜನೆಯಡಿ ಕುರಿ ಮತ್ತು ಮೇಕೆಗಳನ್ನು ರೈತರಿಗೆ ನೀಡಲಾಗುತ್ತದೆ. ನೀರಿನ ಸೌಲಭ್ಯವಿರುವ ರೈತರಿಗೆ ಮೇವಿನ ಬೀಜ ಸರಬರಾಜು ಮಾಡಿ ಮೇವು ಉತ್ಪಾದನೆಗೆ ಪ್ರೋತ್ಸಾಹಿಸಲಾಗುತ್ತದೆ. ರಾಜ್ಯ ವಲಯದ RKOI ಅಂತಿದೆ, ರಾಷ್ಟ್ರೀಯ ಕೃಷಿ ವಿಕಾಸ ಯೋಜನೆಯಲ್ಲಿ ಕುರಿ ಮತ್ತು ಮೇಕೆಗಳನ್ನು ಕೊಡ್ತಕ್ಕಂಥದ್ದು ಒಂದು ಇದು. ಇದರಲ್ಲಿ ಸಹಿತ ಪರಿಶಿಷ್ಟ ಜಾತಿ ಪರಿಶಿಷ್ಟ ಪಂಗಡದವರಿಗೆ ಶೇಕಡ 50%, ಇತರರಿಗೆ ಶೇಕಡ 25% ಕುರಿ ಮೇಕೆಗಳನ್ನು ಕೊಡಿಸೋದು. ಅದರಲ್ಲಿ 10 ಕುರಿಗಳನ್ನು ಒಂದು ಟಗರು ಗಂಡು ಅವರನ್ನು ಕೊಡಿಸುವಂಥ ವ್ಯವಸ್ಥೆ ಇದೆ. ಇದು ಅಲ್ಲದೆ ಮೇವು ಅಭಿವೃದ್ಧಿಗೋಸ್ಕರವಾಗಿ ರೈತರಿಗೆ ನೀರಿನ ಸೌಲಭ್ಯ ಇರತಕ್ಕಂಥ ರೈತರನ್ನ ಉಚಿತವಾಗಿ RKOI ಹಾಗೂ CRF ಯೋಜನೆಯಡಿಯಲ್ಲಿ ಉತ್ತಮ ಗುಣಮಟ್ಟದ ಫಾಡರ್ ಸೀಡ್ಸ್ ಅಂದರೆ ಬೇವಿನ ಬೀಜಗಳನ್ನು ಸರಬರಾಜು ಮಾಡಿ ಅವರಿಗೆ ಮೇವಿನ ಹೆಚ್ಚು ಹಸಿ ಮೇವನ್ನು ಬೆಳೆಸಿ ನಮ್ಮ ಜಾನುವಾರುಗಳಿಗೆ ಹಾಕಲು ಅನೇಕ ಒಳ್ಳೆ ಉತ್ತಮವಾದ ಆಹಾರ ಆಗ್ತದೆ. ಹಸಿ ಮೇವು ಸಿಗ್ತದ್ರಿಂದ ಹಾಲಿನ ಉತ್ಪಾದನೆ ಕೂಡ ಜಾಸ್ತಿ ಆಗ್ತದೆ ಮತ್ತು ಬರಗಾಲದಲ್ಲಿ ಸಾಕಷ್ಟು ಇದರಿಂದ ಅನುಕೂಲ ಆಗಿದೆ ನಮ್ಮ ರೈತರಿಗೆ ಅಂತ ಹೇಳಲಿಕ್ಕೆ ಇಷ್ಟಪಡ್ತೇನೆ. ಅಸ್ಕಾರ್ಡ್ ಯೋಜನೆಯಡಿ ಕಾಲಕಾಲಕ್ಕೆ ಜಾನುವಾರುಗಳಿಗೆ ಲಸಿಕೆ ಹಾಕುವ ಕಾರ್ಯಕ್ರಮಗಳನ್ನು ಕೈಗೊಳ್ಳಲಾಗುತ್ತಿದೆ. ಆಸಕ್ತ ರೈತ ಬಾಂಧವರು ಯೋಜನೆಯ ಲಾಭ ಪಡೆಯಬೇಕೆಂದಲ್ಲಿ ಸ್ಥಳೀಯ ಪಶುವೈದ್ಯಕೀಯ ಕಚೇರಿಗೆ ಅರ್ಜಿ ಸಲ್ಲಿಸಬೇಕು. ಆ ಅರ್ಜಿಗಳನ್ನು ಜಿಲ್ಲಾ ಮಟ್ಟದ ಸಮಿತಿಯಲ್ಲಿ ಎಲ್ಲ ಸದಸ್ಯರು ಸಭೆ ನಡೆಸಿ ತಾಲೂಕಾವಾರು ಗುರಿಗೆ ತಕ್ಕಂತೆ ಫಲಾನುಭವಿಗಳ ಆಯ್ಕೆ ಮಾಡಲಾಗುತ್ತದೆ. ಮುಂಜಾಗ್ರತಾ ಕ್ರಮ ಆಸ್ಕಾಡ್ ಯೋಜನೆಯಡಿಯಲ್ಲಿ ಪ್ರತಿ ಗ್ರಾಮ ಮಟ್ಟದಲ್ಲಿ ಜಿಲ್ಲೆಯಾದ್ಯಂತ ಒಟ್ಟಿಗೆ ಜಿಲ್ಲೆಯಾದ್ಯಂತ ಹಾಗೂ ರಾಜ್ಯಾದ್ಯಂತ ಲಸಿಕಾ ಕಾರ್ಯಕ್ರಮವನ್ನು ಹಮ್ಮಿಕೊಳ್ಳಲಾಗುತ್ತಿದೆ. ಮೊಟ್ಟ ಮೊದಲನೆಯದಾಗಿ ಕಾಲು ಬೇನೆ ಮತ್ತು ಬಾಯಿ ಬೇನೆ ರೋಗದ ಚುಚ್ಚುಮದ್ದನ್ನು ಪ್ರತಿ 6 ತಿಂಗಳಿಗೆ ಒಂದು ಸಾರಿ ಅಂತೆ, ಮೊದಲನೇದಾಗಿ ಜುಲೈ ಆಗಸ್ಟ್ ತಿಂಗಳಲ್ಲಿ ಒಂದು ಸಾರಿ ಹಾಗೂ ಫೆಬ್ರವರಿ ಮಾರ್ಚ್ ತಿಂಗಳಲ್ಲಿ 2ನೇ ಬಾರಿ ಬೂಸ್ಟರ್ ಡೋಸ್ ಅಂತೇಳಿ ವರ್ಷಕ್ಕೆ 2 ಬಾರಿ ಜಿಲ್ಲೆಯಾದ್ಯಂತ ರಾಜ್ಯಾದ್ಯಂತ ಒಟ್ಟಿಗೆ ಒಂದೇ ತಿಂಗಳಲ್ಲಿ ಎಲ್ಲ ಜಾನುವಾರು 100% ಜಾನುವಾರುಗಳ ಚುಚ್ಚುಮದ್ದನ್ನು ನೀಡಿ ಆರೋಗ್ಯದಿಂದ ರಕ್ಷಿಸಿಕೊಳ್ಳುವ ಒಂದು ಕಾರ್ಯಕ್ರಮ. ಇದು ಅಲ್ಲದೆ ಕುರಿ ಮತ್ತು ಮೇಕೆಗಳಲ್ಲಿ ಪ್ರತಿ ವರ್ಷ ಅದು ಸಹಿತ 2 ಬಾರಿ 6 ತಿಂಗಳಿಗೆ 1 ಸಾರಿ ಅಂತೆ ET ರೋಗದ ವಿರುದ್ಧ ಲಸಿಕೆ ಹಾಗೂ PPR ವಿರುದ್ಧ ಲಸಿಕೆಯನ್ನು ಮುಂಜಾಗ್ರತಾ ಕ್ರಮವಾಗಿ ಒಟ್ಟಿಗೆ ಜಿಲ್ಲೆಯಾದ್ಯಂತ ರಾಜ್ಯಾದ್ಯಂತ ಅನುಷ್ಠಾನಗೊಳಿಸಲಾಗ್ತದೆ. ಇವನ್ ಕೋಳಿ ಸಾಕಾಣಿಕೆಯಲ್ಲಿ ಸಹಿತ ಕೊಕ್ಕರೆ ರೋಗ ಲಸಿಕೆ ನಮ್ಮ ಸರ್ಕಾರದಿಂದ ಉಚಿತವಾಗಿ ರೈತರಿಗೆ ಕೊಡಲಾಗ್ತದೆ. ಅವರು ಸಹಿತ ಪಶುವೈದ್ಯರ ಒಂದು ಮಾರ್ಗದರ್ಶನದಲ್ಲಿ ಲಸಿಕೆಯನ್ನು ತಮ್ಮ ಕೋಳಿಗಳು ಹಾಕಿ ರೋಗದಿಂದ ಮುಕ್ತಗೊಳಿಸಬೇಕಂಥೇಳಿ ಅನುಕೂಲ ಮಾಡಿಕೊಡ್ತಾ ಇದ್ದೀವಿ ಇಲಾಖೆಯಿಂದ. ಪಶುಪಾಲಕರು, ರೈತರು ಸರ್ಕಾರದ ಈ ಯೋಜನೆಗಳ ಲಾಭ ಪಡೆದು ಅಧಿಕ ಆರ್ಥಿಕ ಅಭಿವೃದ್ಧಿ ಹೊಂದಬಹುದಾಗಿದೆ. ಹಲವಾರು ಸ್ಕೀಮ್ಸ್ ಬಗ್ಗೆ
ಏನಾದರೂ ತೊಂದರೆ ಇದ್ದಲ್ಲಿ ನಮ್ಮ ಜಿಲ್ಲೆ ಇರತಕ್ಕಂಥ ಎಲ್ಲ ಪಶುವೈದ್ಯ ಸಂಸ್ಥೆಗಳ ಪಶುವೈದ್ಯಾಧಿಕಾರಿಗಳನ್ನು ಅಥವಾ ಜಿಲ್ಲಾ ಮಟ್ಟದ ಕಚೇರಿ ಅಥವಾ ತಾಲೂಕು ಮಟ್ಟದ ಪಶುವೈದ್ಯ ಶಾಲೆಗಳಲ್ಲಿ ಸಂಪರ್ಕಿ ಹೆಚ್ಚಿನ ಮಾಹಿತಿಯನ್ನು ಪಡೆಯಲು ನಾನು ವಿನಂತಿಸ್ತೇನೆ. ಪಶುಪಾಲನಾ ಇಲಾಖೆಯಿಂದ ಅನುಷ್ಠಾನಗೊಳಿಸಿದ ಸಾಕಷ್ಟು ಸಾಮಾಜಿಕ ಆರ್ಥಿಕ ಕಾರ್ಯಕ್ರಮಗಳ ಬಗ್ಗೆ ಹೆಚ್ಚಿನ ಮಾಹಿತಿ ಬೇಕಾದಲ್ಲಿ ನಮ್ಮ ಹತ್ತಿರದ ಪಶುವೈದ್ಯ ಶಾಲೆಗಳಲ್ಲಿ ಅಥವಾ ತಾಲೂಕು ಮಟ್ಟದ ಕಚೇರಿಯಲ್ಲಿ ಅಥವಾ ಜಿಲ್ಲಾ ಮಟ್ಟದ ಕಚೇರಿಯಲ್ಲಿ ಅಧಿಕಾರಿಗಳನ್ನು ಸಂಪರ್ಕಿಸಿ ಹೆಚ್ಚಿನ ಮಾಹಿತಿಯನ್ನು ಪಡೆದುಕೊಳ್ಬೇಕಂತ ನಾನು ಈ ಮೂಲಕ ಕೋರಿದೆ. ರೈತ ಬಾಂಧವರೇ, ದಯವಿಟ್ಟು ಗಮನಿಸಿ, 2015-16 ಸಾಲಿನಲ್ಲಿ FAQ ಗುಣಮಟ್ಟದ ಕೃಷಿ ಉತ್ಪನ್ನಗಳಿಗೆ ಕೇಂದ್ರ ಸರ್ಕಾರ ಘೋಷಿಸಿರುವ ಬೆಂಬಲ ಬೆಲೆ ಹಾಗೂ ರಾಜ್ಯ ಸರ್ಕಾರ ಕೆಲವು ಬೆಳೆಗಳಿಗೆ ನೀಡಿರುವ ಪ್ರೋತ್ಸಾಹಧನ ಸೇರಿ ಒಟ್ಟಾರೆ ಬೆಂಬಲ ಬೆಲೆಗಳ ವಿವರಗಳು ಈ ರೀತಿ ಇವೆ. ಈ ಬೆಲೆಗಳು ಪ್ರತಿ ಕ್ವಿಂಟಾಲ್ಗೆ ರೂಪಾಯಿಗಳಲ್ಲಿ: ಭತ್ತ ಸಾಮಾನ್ಯ 1510 ರೂಪಾಯಿ, ಭತ್ತ ಗ್ರೇಡ್ ಎ 1450 ರೂಪಾಯಿ, ಜೋಳ ಹೈಬ್ರಿಡ್ 1570 ರೂಪಾಯಿ, ಬಿಳಿ ಜೋಳ ಮಾಲ್ದಂಡಿ 2100 ರೂಪಾಯಿ, ಸಜ್ಜೆ 1275 ರೂಪಾಯಿ, ಮೆಕ್ಕೆಜೋಳ 1325 ರೂಪಾಯಿ, ರಾಗಿ 2100 ರೂಪಾಯಿ, ತೊಗರಿ 4625, ಉದ್ದು 4625, ಹೆಸರು 4850, ಶೇಂಗಾ 4030, ಸೋಯಾಬೀನ್ ಹಳದಿ 2600 ರೂಪಾಯಿ, ಸೋಯಾಬೀನ್ ಕಪ್ಪು 2600 ರೂಪಾಯಿ, ಸೂರ್ಯಕಾಂತಿ ಬೀಜ 3800 ರೂಪಾಯಿ, ಎಳ್ಳು 4700 ರೂಪಾಯಿ, ಹುಚ್ಚೆಳ್ಳು 3650 ರೂಪಾಯಿ, ಹತ್ತಿ ಸ್ಟೇಪಲ್ ಲೆಂತ್ 24.5 25.5 3800 ರೂಪಾಯಿ, ಹತ್ತಿ ಸ್ಟೇಪಲ್ ಲೆಂತ್ 29.5 4100 ರೂಪಾಯಿ, ತೆಂಗಿನಕಾಯಿ 1425 ರೂಪಾಯಿ, ಉಂಡೆ ಕೊಬ್ಬರಿ 5830 ರೂಪಾಯಿ, ಮಿಲ್ಲಿಂಗ್ ಕೊಬ್ಬರಿ 5550 ರೂಪಾಯಿ, ಕಡಲೆಕಾಳು 3500 ರೂಪಾಯಿ, ಕುಸುಬೆ 3300 ರೂಪಾಯಿ, ಸಾಸಿವೆ 3350 ರೂಪಾಯಿ, ಗೋಧಿ 1525 ರೂಪಾಯಿ, ಜವೆ ಗೋಧಿ 1225 ರೂಪಾಯಿ, ಚೆನ್ನಂಗಿ ಬೆಳೆ 3400 ರೂಪಾಯಿ.